ಅರಿಯದಲೆ ಮನದೊಳಗೆ ಅರಿಯದಲೆ ಮನದೊಳಗೆ ದುರುಳ ಕೌರವರು ನಿನ್ನನು ನಿನ್ನ ಜನಕನ ಸಹಿತ ಬಂಧಿಸಿ ಸೆಳೆತಂದು ಕಾರಾಗೃಹದಲ್ಲಿರಿಸಿ ಹಗಳಗಳನ್ನು ನಿಮಗಾಗಿ ನೀಡುತ್ತಿದ್ದರು ಆ ಕೌರವರು. ಗಳನ್ನವನ್ನು ಹಿಡಿ ಮಾಡಿ ನಿನಗುಣಿಸಿ ಮಡಿದರು ನಿನ್ನ ಶತ ಸಹೋದರರು. ಮಡಿದವರಿಗಾಗಿರೋದಿಸದೆ ಶಕುನಿ ಅಂದುಗೈದ ಶಪಥವೇನಾಯಿತೋ ನಿನ್ನ ಜನಗನಿಗಿತ್ತ ವಚನವೇರಾಯಿತೋ ಶಪಥವೇರಾಯಿತೋ ನಿನ್ನ ಜನಗನಿಗಿತ್ತ ವಚನವೇ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅಲ್ಲಗಳೆಯುತ್ತಿರುವ ಅಧೋಲೋಕದ ಅಧಮ ಮರಳುಗಳೇ ಸತ್ಯ! ಏನಿ ಕುಕ್ಷಿ ಬಗೆವ ಕುಹಕ ಕಂಟಕದ ಅಣಕದ ಕರ್ಕಶ ಕೇಕೆ ಏನಿ ಪ್ರಳಯೋಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೊಳಿಸುತ್ತಿರುವ ಪ್ರಚಂಡ ಮಾರ್ತಾಂಡ ತಾಂಡವ ನೃತ್ಯ ಅಖಂಡ ಭರತಖಂಡಕ್ಕೆ ಕುಹಕ ಕುಟಿಲತೆ ಕುಕ್ಷಿಕತೆಯ ಮಹಾಪ್ರವೀಣ ಮಹಾಶ್ಚರ್ಯದ ಮಹಾನಿಪುಣ ಕಪಟ ದ್ಯೂತ ವಿದ್ಯಾ ವಿಶಾರದನಾದ ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ಧೂರ್ತ ದುರ್ಜಾತ ದುರುಳ ದುರ್ಯೋಧನ ನಿನ್ನ ಅಪಜಯದ ಅಪಮೃತ್ಯುವಿಗೆ ಅಮಂಗಳದ ನಾಂದಿಯನ್ನು ಹಾಡಿ ನನ್ನ ಗಾಂಧಾರ ವಂಶಜರು ಹರಣ ತೊರೆದು ಅದೆಷ್ಟು ವರ್ಷಗಳು ಗತಿಸಿ ಹೋದವು ಗೊತ್ತೇ? ಅದೆಷ್ಟು ವರ್ಷಗಳು ಗತಿಸಿ ಹೋದವು. ಗತ ವರ್ಷಗಳ ನೆನಪು ಮರುಕಳಿಸಿ ಬರುತ್ತಿದೆ. ಅನ್ನ ನೀರಿಲ್ಲದೆ ಅಸುನೀಗಿದವರ ಆರ್ತನಾದ
ಕರುಳು ತಲವನ್ನೇ ಇರಿದು ಬಗೆಯುತ್ತಿದೆ. ಅಂದು ಅಂದು ನೀನು ನಿನ್ನ ಕಪಟ ಕಾರಾಗೃಹದಲ್ಲಿ ಗಾಂಧಾರ ವಂಶೋದ್ಧಾರಕರು 99 ಮಂದಿ ನನ್ನ ಸಹೋದರರು ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಾರಾಗೃಹದಲ್ಲಿಟ್ಟು ನೀನು ನೀಡುತ್ತಿದ್ದ ಕಟು ಶಿಕ್ಷೆಗಳನ್ನು ನೆನೆಸಿಕೊಂಡರೆ ನನ್ನ ಕರುಳು ಹಿಚುಕುತ್ತದೆ. ನನ್ನ ಹೃದಯ ಬಸಿಯುತ್ತದೆ, ನನ್ನ ಕರುಳು ಹಿಚುಕುತ್ತದೆ, ನನ್ನ ದೇಹದಲ್ಲಿ 100 ಏಟಿಗಳು ಎರಿದಂತೆ ಭಾಸವಾಗುತ್ತದೆ. ನನ್ನ ರಕ್ತ ಕಟಕಟನೆ ಕುದಿಯುತ್ತದೆ. ಕೋಪದ ರೇಷಾಗ್ನಿ ಧಗಧಗನೆ ಉರಿಯುತ್ತದೆ, ಧಗಧಗನೆ ಉರಿಯುತ್ತದೆ. ಧಗ ಧಗ ಉರಿದಿದೆ ರೋಷದ ಬೆಂಕಿ, ದಹಿಸುತ್ತಿದೆ ಈ ಲೋಕ ಕರಾಳೆ. ಧಗ ಧಗನೆ ಎದ್ದಿದೆ ರೋಷದ ಬೋಲೆ, ಹರಡಿದೆ ದಾಹ ನೆಲವೆಲ್ಲೆಲ್ಲೋ, ಹರಡಿದೆ ದಾವ ನೆಲವೆಲ್ಲೆಲ್ಲೋ, ಉಳಿವು ಎಂದು ಈ ಕುರುವಂಶಜರು. ಉಳಿವುದೆಂದು ಈ ಕುರುವಂಶಜರು. ಧಗ ಧಗನೆ ಎದ್ದಿದೆ ವೇಷಜ್ವಾಲೆ, ಸೋಲಿಸಿ ತಂದನು ಕುರುಪತಿ ನಮ್ಮನು. ಸೋಲಿಸಿ ತಂದನು ಕುರುಪತಿ ನಮ್ಮನು, ಹಸ್ತಿನವತಿಯಲ್ಲಿ ಸೆರೆಯೊಳಗಿಟ್ಟನು. ಹಸ್ತಿನವತಿಯಲ್ಲಿ ಸೆರೆಯೊಳಗಿಟ್ಟನು. ಧಗ ಧಗನೆ ಎದ್ದಿದೆ ವೇಷಜ್ವಾಲೆ, ಅಣ್ಣ ತಮ್ಮಂದಿರು ಗೌರವರು ನಾವು, ಅಣ್ಣ ತಮ್ಮಂದಿರು ಗೌರವರು ನಾವು. ನಮಗೊದಗಿತು ಸೆರೆ ಮನೆಯೊಳು ತಾವು, ನಮಗೊದಗಿತು ಸೆರೆ ಮನೆಯೊಳು ತಾವು. ಧಗ ಧಗನೆ ಎದ್ದಿದೆ ವೇಷಜ್ವಾಲೆ, ನೂರರಲೊಬ್ಬನೇ ಉಳಿದಿಹೆ ನೀಗ. ನೂರರಲೊಬ್ಬನೇ ಉಳಿದಿಹೆ ನೀಗ, ಸಾರಿಸಲನ್ನು ಜರ ಸಾರವ ಬೇಗ. ಸಾರಿಸಲನ್ನು ಜರ ಸಾರವ ಬೇಗ. ಧಗ ಧಗನೆ ಎದ್ದಿದೆ ವೇಷಜ್ವಾಲೆ, ಹೆಮ್ಮರವಾಗಿದೆ ಎಣ್ಣೆಯ ಸೇಡು, ಹೆಮ್ಮರ
ಮದನವಾಗಿದೆ ಕೌರವ ನಾಡು, ಮದನವಾಗ್ತುದು ಕೌರವ ನಾಡು. ಧಗ ಧಗನೆದ್ದಿದೆ ವೇಷಜ್ವಾಲೆ, ದಹಿಸುತ್ತಿದೆ ಈ ಲೋಕ ಕರಾಳೆ, ದಹಿಸುತ್ತಿದೆ ಈ ಲೋಕ ಕರಾಳೆ, ದಹಿಸುತ್ತಿದೆ ಈ ಲೋಕ ಕರಾಳೆ. ದುರ್ಯೋಧನ ಕಣ್ಣೆದುರಿಗೆ ನಡೆದ ಆ ಧುರೀ ಕೃತ್ಯದ ಘೋರ ಯಾತನೆ ನನ್ನ ಕರುಳು ತಳವನ್ನೇ ಇರಿದು ಬಗೆಯುತ್ತಿದೆ. ನನ್ನ ಸಹೋದರಿ ಗಾಂಧಾರಿ ದೇವಿಯ ಮಾನಸಿಕ ವೇದನೆ ಕಣ್ಣಿದ್ದರು ಕುರುಳಿಯಂತೆ ಪತಿಯನ್ನನುಸರಿಸಿ ನಡೆದ ಮಹಾಮಾನವತೆಯ ಆದರ್ಶ ಪತ್ನಿಯ ಕಂಡು ನನ್ನ ಹೃದಯ ಕರಗಿ ನಿರಾಗಿದಂತಿದೆ. ಕಂಗಳಿಗೆ ಕಂಗೊಳಿಸುವುದೆಲ್ಲ ಕಾರಾಗೃಹವಾಗಿ, ಕಿವಿಗಳಿಗೆ ಕೇಳಿಸುವ ಕೂಗು ಕರ್ಕಶದ ಧ್ವನಿಯಾಗಿ ನಾನು ನಿಂತ ಈ ನೆಲವೇ ಶತಜೀವಿಗಳ ಚಿತೆ ಉರಿಸುವ ಮಸಣವಾಗಿ ಕಾಡುತ್ತಿದೆ, ನನ್ನನ್ನು ಕಾಡುತ್ತಿದೆ. ಅಂದು ಸೇಡಿನ ಕಿಡಿಯಾಗಿ ಸಿಡಿದು ಕುರುಕುಲ ಗೂಡನ್ನು ಒಡೆದು ಪುಡಿ ಪುಡಿ ಮಾಡಲೆಂದು, ಈ ವೀಡಲ್ಲಿ ಚೆಲ್ಲಾಡಲೆಂದು ನನ್ನೊಬ್ಬನನ್ನು ಉಳಿಸಿ ಮಡಿದರು ನನ್ನ ಒಡನಾಡಿಗಳು. ಕೆಲವೋ ದುರ್ಯೋಧನ, ಅಂದು ನೀನು ಸೆರೆಮನೆಯಲ್ಲಿ ನೀನು ನೀಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಒಳಲೆ ನೀರು ನಮ್ಮ ಹಸಿವನ್ನು ಇಂಗಿಸುತ್ತಿರಲಿಲ್ಲ. ಆಗ ಅವರೆಲ್ಲರೂ ಸೇರಿ ಅದೆಲ್ಲವನ್ನು ನನಗಿತ್ತು. ಈ ನಾಡ ಒಡೆಯ ತನ್ನ ಬಂಧು ಬಾಂಧವರನ್ನ ಅಗಲಿ ಹಂಬಲಿಸಿ ಕೊರಗಿ ಸಾಯಬೇಕೆಂದು ಆ 100 ಜನರ ತುತ್ತನ್ನು ಎಳಗಿತ್ತು. ಅವರ ಶಕ್ತಿಯನ್ನೆಲ್ಲ ಎನಗೆ ಧಾರೆ ಎರೆದು ಸೇಡೆಂಬ ಭಾವಾಗ್ನಿಯ 100 ಅಡಿಗಳಿಂದ ಶಕುನಿ ಎಂದು ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ಈಗಲೂ ನನ್ನ ಸ್ಮೃತಿ ಪಟಲದಿಂದ ಉಳಿದು ನಿರಂತರ ಬಡಭಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಜರ್ಜರಿತನಾಗುತ್ತಿದ್ದೇನೆ ಕೌರವ, ಜರ್ಜರಿತನಾಗುತ್ತಿದ್ದೇನೆ. ನಡೆದ ಕಹಿ ಘಟನೆಗಳನ್ನೆಲ್ಲ ಮನದಾಳದಲ್ಲಿಟ್ಟುಕೊಂಡು ಕುಂದಿ ಕೃಶವಾಗುತ್ತಿರುವ ಈ ನನ್ನ ಶರೀರವನ್ನ ಅಣುವಾಗಿ ಛಿದ್ರಿಸಿ ಚಿತ್ತ ವಿಚಿತ್ರವಾಗಿ ತುಂಡರಿಸಿದರು. ಅಲ್ಲಿ ಕಾಣುವುದು ಸೇಡಿಗೆ ಸೇಡು, ದ್ವೇಷಕ್ಕೆ ದ್ವೇಷ, ಪ್ರತೀಕಾರಕ್ಕೆ ಪ್ರತೀಕಾರ,
ರಕ್ತಕ್ಕೆ ರಕ್ತ ಎಂಬಿ ಮಾತ್ಸರ್ಯದ ಮಾತುಗಳ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ಅಲ್ಲಿ ಕಾಣುವುದಿಲ್ಲ. ಅದು ಅಸಾಧ್ಯ ದುರ್ಯೋಧನ. ಮತ್ತಾವ ಆಸೆ ಆಕಾಂಕ್ಷೆಗಳು ಕಾಣುವುದಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನ ಕೇಳು. ನಾನು ಕೂಡ ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರಾಜರಿಂದಲೂ ಓಲೈಸಿಕೊಂಡು ಗಾಂಧಾರ ರತ್ನ ಸಿಂಹಾಸನವನ್ನೇರಿ ರಾಜಾಧಿರಾಜ ರಾಘವಾರ್ಧಾಂಡ ಗಾಂಧಾರ ಪುರಾಧೀಶ್ವರ ಶಗುನಿ ಸಾರ್ವಭೌಮರಿಗೆ ಬಹುಬಲ ಬಹುಬಲ ಬಹುಬಲ. ವಿಶ್ರುತ ವಿಸ್ತಾರ ವಿಶಾಲವಾದ ಯಶೋ ವಿಶಾಲವಾದ ವಿರಾಜಿತ ಭೂಮಂಡಲದೊಳಗ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಮನಸಿರಿ ಗಣದ ಕದಮುಗ ನರ್ತಿಪ ಸಹಸ್ರ ಸಾಗಾವುದ ವಿಸ್ತೀರ್ಣವಾದ ಗಾಂಧಾರ ದೇಶದ ಶತ ಸಹೋದರ ಸಂಪ್ರೀತ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಲ ನಿಷ್ಪೂರ್ಣವಾದ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಕಲಾ ನೈಪುಣ್ಯಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ಶಕುನಿ ಎಂಬ ನಾನು ವಿಜಯ ಸಾಮ್ರಾಟ ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ಅಂದಿನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು. ದುರ್ಯೋಧನ, ಗಾಳಿಗೋಪುರವಾದವು. ಚಿಂತೆ ಇಲ್ಲ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಆಗಿ ಹೋದ ಘಟನೆಗಳನ್ನ ಮನದಾಳದಲ್ಲಿಟ್ಟುಕೊಂಡು ಮುಂದ ಕಡಿಯಿಟ್ಟರೆ ಉಜ್ವಲ ಭವಿತವ್ಯವಾಗುವುದು ಎಂಬ ಹಿರಿಯರ ಆರ್ಯೋಕ್ತಿಗಳನ್ನ ಅನುಸರಿಸಿಯೇ ನಾನು ನಿನ್ನನ್ನು ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ಪಾಟಿಸಬೇಕು, ವಜ್ರವನ್ನು ವಜ್ರದಿಂದಲೇ ಛಾಯಿಸಬೇಕು. ನಿನ್ನಂತಹ ಮೋಸಗಾರನನ್ನ ಮೋಸದಿಂದಲೇ ನಾಶಗೊಳಿಸಬೇಕೆಂದು ನಾನು ನಿನ್ನನ್ನು ಸೇರಿ ನಿನ್ನ ಮನದಾಳದಲ್ಲಿದ್ದ ಪಾಂಡವರ ದ್ವೇಷವನ್ನ ಉಬ್ಬಿಸುತ್ತ ನಿನ್ನ ದಾರಿಗೆ ಅಡ್ಡಗಟ್ಟಿ ಅಡ್ಡದಾರಿಯಲ್ಲೇ ನಡೆಸಿದೆನು ದುರ್ಯೋಧನ. ಅಡ್ಡದಾರಿಯಲ್ಲೇ ನಡೆಸಿದೆನು. ಹೇ ದುರ್ಯೋಧನ,
ಈ ನಿನ್ನ ಹಸ್ತಿನಾವತಿಯ ಸಿಂಹಾಸನವನ್ನ ರಣರಕ್ತ ಮಡುವಿನಲ್ಲೇ ಮಡುಗುತ್ತೇನೆ. ಈ ನಿನ್ನ ಸಾಮ್ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಹಬ್ಬಿಸಿ ನಿನ್ನ ಬಂಧ ಬಾಂಧವರ ಸಹಿತ ನಿನ್ನ ವಂಶವನ್ನು ನಿರ್ವಂಶವಾಗುವುದನ್ನ ಕಣ್ಣಾರ ಕಾಣುತ್ತೇನೆ. ಈ ಕಾರ್ಯದ ಹೊರತು ಕಾಪಾಟ ದ್ಯೂತ ವಿದ್ಯಾ ವಿಶಾರದನಾದ ಈ ಶಕುನಿಗೆ ಎಲ್ಲಿಯ ನಿದ್ದೆ, ಎಲ್ಲಿಯ ನೆಮ್ಮದಿ, ಎಲ್ಲಿಯ ಶಾಂತಿ? ಅಣ್ಣ ಹಸಿವುದಾಗ ತಾಳಲಾರೆವು ನಾವು. ಅಣ್ಣ ತಾಳಲಾರೆವು ನಾವು ಹಸಿವುದಾಗ ಬಣ್ಣ ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ರುಂಡ ಮುಂಡಗಳನ್ನು ಚೆಂಡಾಡಿ ನರಕದಲ್ಲಿ ನಿಮಗೆ ನಿರಾಜನಗೊಳಿಸುತ್ತೇನೆ. ಹೇ ದುರ್ಯೋಧನ, ಈ ನರಕದ ಭಯಂಕರ ಹಿಂಸೆಗಿಂತಲೂ ಇನ್ನು ಮುಂದೆ ಕುರುಕ್ಷೇತ್ರ ರಣರಂಗದಲ್ಲಿ ಈ ಶಕುನಿಯಿಂದ ನಿರ್ಮಿತವಾಗುವ ರವ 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 ನರಕ ಅತಿ ಭಯಾನಕ. ರವ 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 ನರಕ ಅತಿ ಭಯಾನಕ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಿರುವ ನಿನಗಾಗಿ ಒಂದೇ ಒಂದು ನಿಟ್ಟಿಸಿರು ಬಿಡುವವರಿಲ್ಲದಂತೆ ಮಾಡಿ ನಿನಗೆ ನೇರ ನರಕದ ಮಾರ್ಗವನ್ನೇ ನಿರ್ಮಿಸುತ್ತೇನೆ. ರವ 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 ನರಕದ ನರಕದ ದಾರಿ. ಯಾರಿಗೆ ಬಾವ ನರಕದ ದಾರಿ? ನಿನಗೆ ಶಕುನಿ. ನಿನಗೆ ಶತ್ರುಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು ದುರ್ಯೋಧನ. ಹೇಳು, ನಾನು ಮಾಡುವುದು ಯುಕ್ತವೇ ಶಕುನಿ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಈಗಾಗಲೇ ಸೈನ್ಯ ಸಮಾತರಾಗಿ ಹೊರಟಿರುವರೆಂದು ದೂತನು ಸಮಾಚಾರವನ್ನು ತಂದಿರಬೇಕಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡ ತ್ರೋಫಲಗಳಿಂದ ಇಡೀ ಪಾಂಡವ ಸಮಸ್ತ ಸೈನ್ಯವನ್ನೇ ಹೆದರಿಸಬಲ್ಲವನು. ಆದರೆ ಈ ಜ್ಞಾತಿ ಹಿಂಸೆ ಸ್ವಯಂತು ಕಲಹ ಇದು ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋದಾಗ
ಶ್ರೀಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದರು ನಾ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ನಮಗೆ ಪರಿಗ್ರಹವಲ್ಲ ದುರ್ಯೋಧನ. ಕೃಷ್ಣನು ಹಸ್ತಿನಾವತಿಗೆ ಬಂದಿರನು. ನಾಳಿನ ಪ್ರಾಂತ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಅಗ್ರಜಾನ್ವಿತ ಕೇಳು ಎದು ನಂದನನು ದರಿದ್ರಾನ್ವಿತ ವಿದುರ ಗೆಳೆಯನ ಸಂದಿಸ ಗಣಕುಟೀರಕ್ಕೆ ಹೋಗಿರ್ಪನೆ ಸಹಿತ ದಸಗಳವು ಜನಗೆ ಅಗ್ರಜ ಅದು ಮಯತ್ತಿನ ಕೇಳು ಕೇಳು ಅಗ್ರಜ ಕಡ್ಲೆಪುರಿ ಹಸಿ ಬಡಿ ಕಂಡ್ರೆ ಪೋಣಾಗಲ್ಲ. ಕಳ್ಳ ಕೃಷ್ಣನು ಬಂದು ಯಾವ ತಂದೆಯ ಬಗ್ಗೆ ಒಂದು ಕೊಟ್ಟು ನೀಡಿದರೆ ಕಳ್ಳ ಕೃಷ್ಣನು ಬಂದು ಇವ ಒಂದು ಬಿದುರನು ಮನೆಯಂತ ಬಯಸಿದನು. ಬಿದುರನು ಮನೆಯಂತ ಬಯಸಿದನು. ಕೇಳು ಅಗ್ರಜ ಅದು ಮನದಿಂದಲೇ ಬೇಗನೆ ಕೇಳು ಅಗ್ರಜ. ಇರ್ಲಿ ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಣ್ಣ, ಆ ದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅಣ್ಣ, ಆಗ ರಾಜಪ್ರಸಾದವನ್ನು ದಾಟಿ ಆ ದಲಿತ ವಿಧವನ ಮನೆಯಲ್ಲಿ ಆಚರಿಸಿದನು. ಎಷ್ಟನ್ನ ಹೇಳಿದೆ. ಅವ ಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಪಟ್ಟಪರಾಧಿವನು. ವಿದುರನಂತ ಭಕ್ತರು ಮತ್ತಿನ್ಯಾರಿಹರು. ಈ ದಿನ ವಿದುರನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೋಗು ಸಹೋದರ. ಆದರೂ
ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡಲು ನನಗೂ ಒಮ್ಮೊಮ್ಮೆ ದುಸ್ಸಾಹಸವೆನಿಸುವುದು. ಈಗೇನು ಮಾಡುವುದು ಸಿಗುವಿ? ಶ್ರೀಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಕೃಷ್ಣ ಶಾಂತಿ ಸಂಧಾನ. ಕೃಷ್ಣನು ಸಂಧಾನಕ್ಕಾಗಿ ಇಲ್ಲಿ ಬಂದವನಲ್ಲ. ಹಾಗೇನಾದರೂ ಆಗಿದ್ದರೆ ಕೌರವೇಶ್ವರನ ಸತ್ಕಾರವನ್ನ ತೃಣೀಕರಿಸಿ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಆರಂಭದಲ್ಲಿಯೇ ಸಹಿಸಲ ಸಾಧ್ಯವಾದ ಅಪಮಾನ. ಭಕ್ತಿ ವೈರಾಗ್ಯಗಳಿಗೆ ಮೋಹಿತನಾಗಿ ನೀನು ಇದನ್ನು ಹೇಗೆ ಸಹಿಸುವೆ ಸುಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನಲ್ಲಿ ನನಗೆ ದ್ವೇಷ? ಹಾಗೆ ಕೇಳಿದರಲ್ಲವೇ ನನ್ನ ಸೋದರಯ್ಯ, ಅವನನ್ನು ಕುರಿತು ನಿನಗೆ ಹೇಳುವುದು, ಕೃಷ್ಣನು ಕಪಟಿ, ವಂಚಕಿ, ನಾರಿಚೋರ, ಮಿಗಿಲಾಗಿ ಕ್ಷತ್ರಿಯ ಕುಲಕ್ಕೆ ಕಲಂಕಪ್ರಾಯನು. ಭರತ ಖಂಡದಲ್ಲಿ ಕ್ಷತ್ರಿಯ ವಂಶವನ್ನು ನಿರ್ನಾಮ ಮಾಡಲೆಂದೇ ಅವತರಿಸಿರುವವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಯಾರು ಮರುಳಾಗಿ ಅವನನ್ನು ಭಗವಂತನೆಂದು ಆರಾಧಿಸುವರೋ ಅವರನ್ನೇ ನಿನಗೆ ಶಿಶುಪಾಲ, ಜರಾಸಂಧ ಎಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನ ಸಂಹರಿಸಿದನು. ಕಂಸನನ್ನ ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ತನ್ನ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನ ತನ್ನ ಕೈವಶ ಮಾಡಿಕೊಂಡಿರುವವನು. ಇಂಥವನಿಗೆ ಮಲ್ಲಣೆಯೇ ಗುರುರಾಜ. ಹಾಗಾದರೆ ನನ್ನನ್ನು ಆ ದ್ವಾರಕೆಗೆ ಕಳಿಸಿದ್ದೇಕೆ ಶಕುನಿ? ಓ ನಂದಗೋಪನ ಮನೆಯ ಬಾಯಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೂ ಒಂದು ಉದ್ದೇಶವಿತ್ತು ದುರ್ಯೋಧನ. ಏನು ಮಾವ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಅದರೊಡನೆ ಆಟ ಮಾಡಬಹುದಲ್ಲವೇ? ಕೃಷ್ಣನಿಗಿಂತ ವಿಜಯೋನ್ಮತ್ತವಾದ ಅವನ ಯಾದವ ಸೈನ್ಯ ದುರ್ಯೋಧನನಿಗೆ ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಅವಕಾಶ ನಿನಗೊದಗಿ ಬಂದಿದೆ. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷ ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯ ಬೇಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅರ್ಜುನನು ನಿನ್ನನ್ನ ಸಂಕಟದಿಂದ ಉದ್ಧಾರ ಮಾಡಿದನು. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ
ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಲಾಗುವುದು. ದುರ್ಯೋಧನ, ಹಾಗೆಂದು ನೀನು ಅಬ್ಬರಿಸಬಾರದು, ಇನ್ನೊಬ್ಬರು ಕೇಳಿಸಿಕೊಳ್ಳಲೂ ಬಾರದು. ಪಾಂಡವರಿಗೆ ಕಿವಿಗೆ ಬೀಳಲೇಬಾರದು. ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದು. ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ನಾಶಕ್ಕೆ ನೀನೇ ಕಾರಣವಾಗುತ್ತದೆ. ಸುಮ್ಮನಿರಯ್ಯ. ಪಗಡೆಯಾಟದಲ್ಲಿ ಸೋತಾಗಲೇ ಪಾಂಡವರು ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಪಡೆಯುವುದೆಂದರೇನು? ಶಕ್ತಿಯ ವೀರರಿಂದ ಅನುರಕ್ತರಾಗಿರುವ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಗೆ ನೀಡುವುದು ನಿನಗೆ ಉಚಿತವೇ? ಹಾಗೊಂದು ವೇಳೆ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅಭಿಮಾನಧನನು, ಅಷ್ಟೈಶ್ವರ್ಯ ಸಂಪನ್ನನು, ಛಲದಂಕ ಮಲ್ಲನೂ ಆದ ಈ ಕುರುಕುಲ ಸಾರ್ವಭೌಮನೊಡನೆ ಸೆಣಸಿ ಜಯಲಕ್ಷ್ಮಿಯನ್ನು ವರಿಸಲಿ. ಮೇಲಿಂದ ಮೇಲೆ ಈ ದೇಹಿ ದೇಹಿ ಎನ್ನುವುದೇಕೆ? ಸರಿಯಾಗಿ ಹೇಳಿದ ಸೌಬಲ ರಾಜ. ಖಂಡಿಸಿದ ಪಾಂಡವರ ರುಂಡಗಳ ಕಂಡಾಡಿ, ಖಂಡಿಸಿದ ಪಾಂಡವರ ರುಂಡಗಳ ಕಂಡಂತೆ ನಾ ಬ್ರಹ್ಮಾಂಡದಲ್ಲಿ ಮೆರೆವೆ, ಕಂಡಂತೆ ನಾ ಬ್ರಹ್ಮಾಂಡದಲ್ಲಿ ಪಾಂಡವರ ತಲೆ ತುರಿಸಿದ್ದೆ, ಕರೆಯೊಳಗೆ ಪಾಂಡವರ ತಲೆ ತುರಿಸಿದ್ದೆ, ಕರೆಯೊಳಗೆ ಪಾಂಡವರ ತಲೆ ತುರಿಸಿದ್ದೆ. ಮಾವ, ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮಲೆ ಜಾಗವಷ್ಟು ಕೊಡಲಾಗುವುದಿಲ್ಲ ಮಾವ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಬೇಕು. ಬೇಕು, ತಕ್ಕ ಪ್ರಾಯಶ್ಚಿತ್ತವಾಗಬೇಕು. ಈ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು ದುರ್ಯೋಧನ. ಹೇಳಿ ಮಾವ. ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುತ್ತೇನೆ. ಹೇಳಿ ಮಾವ. ಮಾವ, ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಏನನ್ನು ಮಾಡುವುದಿಲ್ಲ ಮಾವ. ಆ ಬಂಡ ಭೀಮಾರ್ಜುನರ ರುಂಡಗಳು ಕೆಂಡಗಳು, ಈ ನನ್ನ ಉಕ್ಕಿನ ಬಾಹುಗಳು ಕುದಿಯುತ್ತಿದೆ ಮಾವ. ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಏನನ್ನೂ ಮಾಡುವುದಿಲ್ಲ ಮಾವ. ನಮಗೆ ಸಮಯವಾಯಿತು, ನಡೆ ನಡೆ ನಡೆ. ಹೇ ದುರ್ಯೋಧನ,
ಇನ್ನು ಮುಂದೆ ಈ ಶಕುನಿಯ ಒಂದೇ ರೂಪವನ್ನ ಮೆರೆಸುತ್ತೇನೆ. ಈ ಗಾಂಧಾರ ಗಂಡು ಸೇಡಿನ ಸರ್ಪವಾಗಿ ಅರ್ಜುನನ ಧ್ವಜದಡಿಯಲ್ಲಿ ಪಟಪಟನೆ ಹಾರಾಡಿ ಚೀರಾಡುವ ನಿಮ್ಮ ಜೀವಗಳ ಕಂಡು ನಲಿಯುತ್ತೇನೆ. ಹೇ ಹೇ ಪಾಪಿ ಕೌರವ, ಏನು ಅರಿಯದ ನಿನ್ನ ಸೋದರ ಮಾವನ ಹೃದಯದಲ್ಲಿ ದ್ವೇಷವೆಂಬ ವಿಷಜ್ವಾಲವನ್ನೇ ಬಿತ್ತಿದೆಯಲ್ಲವೇ? ಈಗ ಅದು ದಗದಗನೆ ಹೊತ್ತಿ ಉರಿಯಲಾರಂಭಿಸಿದೆ. ಎಂದು ನನ್ನ ಗಾಂಧಾರ ವಂಶವನ್ನು ನಿರ್ವಂಶ ಮಾಡಿ ನಿನ್ನ ಹಸ್ತಿನಾವತಿಯನ್ನು ಉತ್ತುಂಗಕ್ಕೇರಿಸಿ ಮೆರೆಯುತ್ತಿರುವ ನಿನ್ನ ಸಿಂಹಾಸನಕ್ಕೆ ನಿನ್ನ ಮನೆಯ ಮಹಾದ್ವಾರದಿಂದ ಹಿಡಿದು ಕುರುಕ್ಷೇತ್ರದ ರಣರಂಗದವರೆಗೆ ರಕ್ತದ ಮಡುವನ್ನೇ ನಿರ್ಮಿಸಿ ನಿನ್ನ ಕರುಳು ಬಳ್ಳುಗಳನ್ನ ಮಾಲೆಯಾಗಿ ಧರಿಸಿ ನಿನ್ನ ಮೂಳೆಗಳಿಂದ ದರ್ಪಧಾರಣೆ ಮಾಡಿ ನಿನ್ನ ಸಹೋದರರ ಹಸಿ ಮಾಂಸಗಳನ್ನು ಭೂತ ಪ್ರೇತ ಪಿಶಾಚಿಗಳಿಗೆ ಅರ್ಪಿಸಿ ಸತ್ತ ನನ್ನ ಸಹೋದರರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತೇನೆ. ಈ ಕಾರ್ಯದ ಹೊರತು ಅಲ್ಲಿಯವರೆಗೂ ಈ ಭೂಮಿ ಬಾಯ್ಬಿಡಬಹುದು. ಆಕಾಶದ ನಕ್ಷತ್ರಗಳ ತಾರಾಗಣಗಳಂತೆ ಉದುರಬಹುದು. ಆದರೆ ಎಂದು ನಿನ್ನ ಕುರುವಂಶ ನಿರ್ಮಾಣವಾಗುವುದ ಅಂದೇ ಈ ಶಕುನಿಯ ಮನಸ್ಸಿಗೆ ಶಾಂತಿ, ಈ ಶಕುನಿಯ ದೇಹಕ್ಕೆ ವಿಶ್ರಾಂತಿ. ಅಧಿಕಾರ ನನ್ನದು ಎಂದು ಬೀಗುತ್ತಿರುವೇನು? ಇನ್ನೆಷ್ಟು ದಿನವ ನಿನ್ನ ಅಧಿಕಾರ ನನ್ನದೆಂದು ಅಧಿಕಾರ ನನ್ನದೆಂದು ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದೋಷ ನಾನು ನೋಡುವೆ. ಅಧಿಕಾರ ನನ್ನದೆಂದು ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಮಾಡೋದಾಸೆ ಇದೆ ನನ್ನ ಎದೆಯಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ಕರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ, ಕರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಅನುದಾನ ಮಾಡುವಂತೆ ನನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುತ್ತಿದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇದು ನನ್ನದು
ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮನದಿಂದ ಮೆಟ್ಟಿ ನೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನೀಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಶೂರದಲ್ಲುವ ಹಿಡಿದು ನಿಲ್ಲುವ ವೀರಪಾಟರು ಶೂರದಲ್ಲುವ ಹಿಡಿದು ನಿಲ್ಲುವ ವೀರಪಾಟರು ಅನ್ಯಾಯವಾಗಿ ಪ್ರಾಣ ಕಳೆಯುವ ಸೂತ ಕರ್ಣನು ಪಾಪ ಕರ್ಣ ಅನ್ಯಾಯವಾಗಿ ಪ್ರಾಣ ಕಳೆಯುವ ಸೂತ ಕರ್ಣನು ಸಿಡಿದದ್ದು ನಿಲ್ಲುವನು ಭೀಮಸೇನನು ಸಿಡಿದದ್ದು ನಿಲ್ಲುವ ಭೀಮಸೇನನು ತನ್ನ ಗದೆಯಿಂದ ರುಂಡ ಮುಂಡ ತುಂಡು ದೈವನು ತನ್ನ ಗದೆಯಿಂದ ರುಂಡ ಮುಂಡ ತುಂಡು ದೈವನು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ಮನದಿಂದ ಮೆಟ್ಟಿ ನೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ